Welcome back to the tissue system. Now here we are going to continue with the muscular tissue and finally the neural tissue in this last session. So let's look at the part of the muscles, three different types of the muscles. We'll have a comparative account in between these three muscles and later on we'll go to the nervous system or the neural tissue. Now the first one is muscular tissue. These muscular tissue, they are mainly made up of myofibrils, where we call them as muscle fibers. So they are made up of, or they consist of myofibrils means muscle fiber, and they are present in bundles. ಒಂದೊಂದಾಗಿ ಇರಂಗಿಲ್ಲ, ಗ್ರೂಪ್ ಗಂಟಲೇ ಇರ್ತಾವೆ. ಸೊ ದೇ ಆರ್ ಪ್ರೆಸೆಂಟ್ ಇನ್ ಬಂಡಲ್ಸ್. ಸೊ ಮಯೋಫೈಬ್ರಿಲ್ಸ್ ಆರ್ ಮಸಲ್ ಫೈಬರ್ಸ್. ಸೊ ಲೆಟ್ಸ್ ಸಿ ದ ಸ್ಟ್ರಕ್ಚರ್ ಆಫ್ ದೀಸ್ ತ್ರೀ ಮಸಲ್ಸ್. ಈ ಮೂರದ್ರ ಮಧ್ಯೆ ಕಂಪ್ಯಾರೇಟಿವ್ ಅಕೌಂಟ್ ನೋಡೋಣ. ಸೊ ಫಸ್ಟ್ ಒನ್ ಈಸ್ ಸ್ಮೂತ್ ಮಸಲ್. ಸೆಕೆಂಡ್ ಒನ್ ಈಸ್ ಸ್ಟ್ರೈಟೆಡ್ ಮಸಲ್. Where we also call it as a skeletal muscle. And the last one is cardiac muscle. Or heart muscle. So here we have three different types of muscles. Then what is their shape? If we look at the smooth muscles, they are smooth, spindle shaped, fusiform ಅಂತ ಕರಿತೀವಿ. ಫ್ಯೂಸಿಫಾರ್ಮ್ ಅಂತಂದ್ರೆ ಇಟ್ ಅಪಿಯರ್ಸ್ ಲೈಕ್ ಎ ರ್ಯಾಡಿಶ್, ಈ ರೀತಿ ಕಾಣಿಸ್ತಾ ಇರ್ತಾವೆ. ಸ್ಮೂತ್, ಟೇಪರಿಂಗ್ ಎಟ್ ಬೋದ್ ಎಂಡ್ಸ್, ಎರಡು ಎಂಡ್ ಪಾಯಿಂಟೆಡ್ ಆಗಿರ್ತಾವೆ. ಓಕೆ, ನಾವು ಸ್ಟ್ರೈಟೆಡ್ ಮಸಲ್ they appear in this way, elongated part which are blunt at both ends, now they have alternative light and dark bands. And a nucleus is present on the sides. So alternative dark and light bands are there. These are dark bands, these are light bands. Okay, look at this, the same thing. Then in the cardiac muscle, they are exactly similar to that of the striated muscle, but the difference is these have intercalated discs. These have darker intercalated discs here.
So alternative dark and light bands are also there, but along with that intercalated discs are also present. So here nucleus is present at the center. So here nucleus is present. The same thing is carried out. Now suppose if we look at these labelings. Now this is sarcolemma. The same thing here. Inner cytoplasm is sarcoplasm. This is the nucleus. Then this side, if you look at these two diagrams, here we have the nucleus, then this is a dark band, here we have the dark band, then light band, this is the light band, this is the light band, and here it has an additional structure called as intercalated disc, or we also call it as a cell junction. We also call it as cell junction. Okay, so intercalated disc or cell junctions are present. Now let's have a comparative account over these three different types of muscles: smooth muscle, striated muscle, then cardiac muscle. Smooth muscle is also called as unstriated muscle or unstripped muscle. Idakke innond hesru ada. This is also called as unstriated or unstripped muscle. Okay, then striated muscle is also called as skeletal muscle. Cardiac muscle means heart muscle. Now out of these three, ivu mooru comparison madidaga ivu ellelli irtavu anta annuvantadu first ge. Smooth muscle is present in our GIT, gastrointestinal tract. Nam GIT olagade iruvantada smooth muscles, gastrointestinal tract andu kareethivu. Then striated muscle or skeletal muscle, as the name says, skeletal. Nam skeleton ge ellelleda alli attachment agida, nam bones ellelledavu alli attachment agida. Yavudu striated muscle, stripped muscle ಅಲ್ಲಿ ಅಟ್ಯಾಚ್ಮೆಂಟ್ ಆಗಿರುವಂಥದ್ದು. ಎಕ್ಸೆಪ್ಟ್ ಟಂಗ್, ಟಂಗ್ ಒಳಗಡೆ ಇರುವಂಥವು ಸ್ಟ್ರೈಟೆಡ್ ಮಸಲ್, ಬಟ್ ಇಟ್ ಈಸ್ ನಾಟ್ ಡೈರೆಕ್ಟ್ಲಿ ಅಟ್ಯಾಚ್ ಟು ದ ಬೋನ್. ದೆನ್ ಕಾರ್ಡಿಯಕ್ ಮಸಲ್, ಆಸ್ ದ ನೇಮ್ ಸೇಸ್, ಇಟ್ ಈಸ್ ಪ್ರೆಸೆಂಟ್ ಓನ್ಲಿ ಇನ್ ದ ಹಾರ್ಟ್. ಹಾರ್ಟ್ನಾಗ ಮಾತ್ರ ಈ ಮಸಲ್ ಅದ. ಅರ್ಥ ಆಯ್ತಾ? ಕಾರ್ಡಿಯಕ್ ಮಸಲ್ ವಿ ಫೈಂಡ್ ಇಟ್ ಓನ್ಲಿ ಇನ್ ದ ಹಾರ್ಟ್, ಹಾರ್ಟ್ ಬಿಟ್ಟು ಎಲ್ಲೂ ಕಾಣಿಸಂಗಿಲ್ಲ. ಸ್ಟ್ರೈಟೆಡ್ ಮಸಲ್ ಎಲ್ಲೆಲ್ಲಿ ನಮ್ಮ ಬೋನ್ಸ್ಗೆ ಅಟ್ಯಾಚ್ಮೆಂಟ್ ಆಗಿದ್ದಾವಲ್ಲ ಡೈರೆಕ್ಟ್ಲಿ, ಅವೆಲ್ಲ ಸ್ಟ್ರೈಟೆಡ್ ಮಸಲ್ಸು. ಅದಕ್ಕೆ ನಾವು ಸ್ಕೆಲ್ಟಲ್ ಮಸಲ್ಸ್ ಅಂತಲೂ ಕರಿತೀವಿ. ಸ್ಮೂತ್ ಮಸಲ್ಸ್ ಅಥವಾ ಅನ್ಸ್ಟ್ರೈಟೆಡ್ ಆರ್ ಅನ್ಸ್ಟ್ರಿಪ್ಡ್ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಇಟ್ ಡಸ್ ನಾಟ್ ಪೊಸೆಸ್ ಸ್ಟ್ರೈಷನ್ಸ್. ಸ್ಟ್ರೈಷನ್ಸ್ ಅಂದರೆ ಮಾರ್ಕಿಂಗ್. ಇಲ್ಲಿ ಡಾರ್ಕ್ ಬ್ಯಾಂಡ್ ಆ್ಯಂಡ್ ಲೈಟ್ ಬ್ಯಾಂಡ್. ಡಾರ್ಕ್ ಕಲರ್ ಕಾಣಿಸುವಂಥವು ಡಾರ್ಕ್ ಬ್ಯಾಂಡ, ಲೈಟಾಗಿ ಕಾಣಿಸುವಂಥವು ಲೈಟ್ ಬ್ಯಾಂಡ್. ಆಲ್ಟರ್ನೇಟಿವ್ ಡಾರ್ಕ್ ಬ್ಯಾಂಡ್, ಲೈಟ್ ಬ್ಯಾಂಡ್, ಡಾರ್ಕ್ ಬ್ಯಾಂಡ್, ಲೈಟ್ ಬ್ಯಾಂಡ್ ಅಂತ ಇಲ್ಲಿ ಇರ್ತಾವೆ. ಆ ರೀತಿ ಇಲ್ಲಿ ಇರೋಂಗಿಲ್ಲ. ಅದಕ್ಕೆ ನಾವು ಇವಕ್ಕೆ ಸ್ಮೂತ್ ಮಸಲ್ಸ್ ಅಂತ ಕರಿತೀವಿ. ದೆನ್ ಇಫ್ ವಿ ಲುಕ್ ಆಟ್ ದರ್ ಶೇಪ್, ದಿಸ್ ಈಸ್ ಅ ಫ್ಯೂಸಿ ಫಾರ್ಮ್. ರ್ಯಾಡಿಶ್ ಗಲ್ತೆ, ಮೂಲಂಗಿ ಗಲ್ತೆ ಕಾಣಿಸ್ತಾ ಇರ್ತದೆ ನೋಡಲಿಕ್ಕೆ. ಅದಕ್ಕಾಗಿ ಇಟ್ ಈಸ್ ಅ ಫ್ಯೂಸಿ ಫಾರ್ಮ್ ಸೆಲ್ಸ್ ಅಂತ ಕರಿತೀವಿ. ಟೇಪರಿಂಗ್ ಎಟ್ ಬೋದ್ ಎಂಡ್ಸ್, ಎರಡು ಕಡೆ ಪಾಯಿಂಟೆಡ್ ಆಗಿರ್ತದೆ. ದೇ ಆರ್ ಪ್ರೆಸೆಂಟ್ ಇನ್ ಬಂಡಲ್ಸ್. ದೀಸ್ ಆರ್ ಮಸಲ್ ಫೈಬರ್ಸ್. ಇದೊಂದು ಮಸಲ್ ಫೈಬರ್, ಮಯೋಫೈಬ್ರಿಲ್ ಅಂತ ಕರಿತೀವಿ. ದಿಸ್ ಇಸ್ ಒನ್ ಮಯೋಫೈಬ್ರಿಲ್, ದಿಸ್ ಇಸ್ ಒನ್ ಮಯೋಫೈಬ್ರಿಲ್. ಸಿಮಿಲರ್ಲಿ ದಿಸ್ ಇಸ್ ಒನ್ ಮಯೋಫೈಬ್ರಿಲ್, ಮಯೋಫೈಬ್ರಿಲ್. ಅದಕ್ಕಾಗಿ ಮಸಲ್ ಫೈಬರ್ ಅಂದರೂ ಒಂದೇ, ಮಯೋಫೈಬ್ರಿಲ್ ಅಂದರೂ ಒಂದೇ. ದಿಸ್ ಇಸ್ ಒನ್ ಮಸಲ್ ಫೈಬರ್, ದಿಸ್ ಇಸ್ ಒನ್ ಮಸಲ್ ಫೈಬರ್. ಅಂಡರ್ಸ್ಟುಡ್? ದೇ ಆರ್ ನಾಟ್ ಪ್ರೆಸೆಂಟ್ ಸಿಂಗಲ್, ಒಂದೊಂದಾಗಿಲ್ಲ. ದೇ ಆರ್ ಪ್ರೆಸೆಂಟ್ ಇನ್ ಬಂಡಲ್ಸ್.
ಅದಕ್ಕಾಗಿ ಮಸಲ್ ಬಂಡಲ್ ಅಂತ ಕರಿತೀವಿ ನಾವು. ಸೊ ಇಟ್ ಈಸ್ ಅ ಬಂಡಲ್ ಆಫ್ ಮಸಲ್ಸ್, ಮಯೋಫೈಬ್ರಿಲ್ಸ್ ಅಂತ ಕರಿತೀವಿ. ಅಂಡರ್ಸ್ಟುಡ್? ಓಕೆ, ದೆನ್ ಲುಕ್ ಎಟ್ ದ ಪಾರ್ಟ್. ಔಟರ್ ಲೇಯರ್ ಈಸ್ ಕಾಲ್ಡ್ ಆಸ್ ಅ ಸಾರ್ಕೋಲೆಮಾ. ದ ಸೈಟೋಪ್ಲಾಸಮ್ ಆಫ್ ದ ಮಸಲ್ ಈಸ್ ಕಾಲ್ಡ್ ಎಸ್ ಸಾರ್ಕೋಪ್ಲಾಸಮ್ ಆ್ಯಂಡ್ ನ್ಯೂಕ್ಲಿಯಸ್ ಈಸ್ ಲೊಕೇಟೆಡ್ ಅಟ್ ದ ಸೆಂಟರ್ ಇನ್ ದ ಸ್ಮೂತ್ ಮಸಲ್. ನಾವು ಹಿಯರ್ ದ ಸೇಮ್ ಲೇಬ್ಲಿಂಗ್, ಔಟರ್ ಲೇಯರ್ ಇಸ್ ಸಾರ್ಕೋಲೆಮಾ, ಸೈಟೋಪ್ಲಾಸಮ್ ಇಸ್ ಸಾರ್ಕೋಪ್ಲಾಸಮ್, ನ್ಯೂಕ್ಲಿಯಸ್ ಇಸ್ ಪ್ರೆಸೆಂಟ್, ಬಟ್ ಇಟ್ ಇಸ್ ಪ್ರೆಸೆಂಟ್ ಟುವರ್ಡ್ಸ್ ದ ಸೈಡ್, ಪೆರಿಫೆರಿ ಅಂತ ಕರಿತೀವಿ. ಇಲ್ಲಿ ಸೆಂಟ್ರದಾಗದ ನ್ಯೂಕ್ಲಿಯಸ್ ಇದೆ, ಪೆರಿಫೆರಿ ಅಂತದ. ದೆನ್ ಲುಕ್ ಎಟ್ ಇಸ್ ಪಾರ್ಟ್, ಔಟರ್ ಪಾರ್ಟ್ ಇಲ್ಲೂ ಅದೇ ರೀತಿನ ಸಾರ್ಕೋಲೆಮಾ, ಇನ್ನರ್ ಸೈಟೋಪ್ಲಾಸಮ್ ಇಸ್ ಸಾರ್ಕೋಪ್ಲಾಸಮ್ ಆ್ಯಂಡ್ ನ್ಯೂಕ್ಲಿಯಸ್ ಇಸ್ ಲೊಕೇಟೆಡ್ ಆಟ್ ದ ಸೆಂಟರ್, ರೈಟ್. ಆಮೇಲೆ ಇವೆರಡರೊಳಗಡೆ ಕಂಪ್ಯಾರಿಸನ್ ನಾವು ಮಾಡಿದಾಗ ಎರಡು ಭಾಳಷ್ಟು ಸಿಮಿಲರ್ ಅದಾವೆ, ಸೇಮ್ ಅದಾವೆ. ಬಟ್ ವಾಟ್ ವಿ ಸೇ ಈಸ್ ಸ್ಟ್ರೈಟೆಡ್ ಮಸಲ್ ಈಸ್ ಬ್ಲಂಟ್ ಎಟ್ ಬೋತ್ ಎಂಡ್ಸ್, ಬಟ್ ಇಟ್ ಈಸ್ ಅನ್ಬ್ರಾಂಚ್ಡ್, ಬ್ರಾಂಚ್ ಇಲ್ಲ, ಸಿಂಗಲ್ ಮಸಲ್ ಫೈಬರ್ ಅದಾವೆ. ವೈಲ್ ಕಾರ್ಡಿಯಕ್ ಮಸಲ್ ಈಸ್ ಬ್ಲಂಟ್ ಎಟ್ ಬೋತ್ ಎಂಡ್ಸ್, ಬಟ್ ಇಟ್ ಈಸ್ ಬ್ರಾಂಚ್ಡ್. ದ್ಯಾಟ್ಸ್ ವೈ ವಾಟ್ ವಿ ಸೇ ಈಸ್ ಕಾರ್ಡಿಯಕ್ ಮಸಲ್ ಈಸ್ ಮಾಡಿಫೈಡ್, ಕಾರ್ಡಿಯಕ್ ಮಸಲ್ ಈಸ್ ಮಾಡಿಫೈಡ್ ಸ್ಟ್ರೈಟೆಡ್ ಮಸಲ್ ಅಂತ ಕರಿತೀವಿ. ಕಾರ್ಡಿಯಕ್ ಮಸಲ್ ಈಸ್ ಮಾಡಿಫೈಡ್ ಸ್ಟ್ರೈಟೆಡ್ ಮಸಲ್ ಬಿಕಾಸ್ ಇಟ್ ಈಸ್ ಎಕ್ಸಾಕ್ಟ್ಲಿ ಸಿಮಿಲರ್ ಟು ದ್ಯಾಟ್ ಆಫ್ ದ ಸ್ಟ್ರೈಟೆಡ್ ಮಸಲ್. ಓನ್ಲಿ ದ ಡಿಫ್ರೆನ್ಸ್ ಈಸ್ ದಿಸ್ ಈಸ್ ಅನ್ಬ್ರಾಂಚ್ಡ್, ದಿಸ್ ಈಸ್ ಬ್ರಾಂಚ್ಡ್, ರೈಟ್. ದೆನ್ ಒನ್ ಸ್ಪೆಷಲ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಆಫ್ ದ ಕಾರ್ಡಿಯಕ್ ಮಸಲ್ ಈಸ್ ಪ್ರೆಸೆನ್ಸ್ ಆಫ್ ಇಂಟರ್ ಕ್ಯಾಲೆಟೆಡ್ ಡಿಸ್ಕ್ಸ್ ವೇರ್ ಇಟ್ ಸ್ಟಿಮ್ಯುಲೇಟ್ಸ್ ಆಟೋಮೆಟಿಕ್ಲಿ. ಯಾಕಂದ್ರೆ ಹಾರ್ಟ್ ಬೀಟ್ ಸ್ಟಿಮ್ಯುಲೇಷನ್ ಆಗಬೇಕಾಗ್ತದಲ್ಲ, ಅದಕ್ಕಾಗಿ ಈ ಇಂಟರ್ ಕ್ಯಾಲೆಟೆಡ್ ಡಿಸ್ಕ್ ಅಂತನ್ನುವಂಥದ್ದು ಕಾರ್ಡಿಯಕ್ ಮಸಲ್ ಒಳಗಡೆ ಮಾತ್ರ ಇರ್ತಾವೆ. ವೇರ್ ವಿ ಆಲ್ಸೋ ಕಾಲ್ ದೆಮ್ ಆಸ್ ಸೆಲ್ ಜಂಕ್ಷನ್ಸ್. ಇದೊಂದು ಸೆಲ್ಲು, ಇದೊಂದು ಸೆಲ್ಲು, ಎರಡುದ್ರ ಮಧ್ಯೆ ಇರುವಂಥದ್ದು ಜಂಕ್ಷನ್, ಸೆಲ್ ಜಂಕ್ಷನ್ ಅಂತಲೂ ಕರಿತೀವಿ. ಓಕೆ, ನಾವು ಬೋತ್ ಹ್ಯಾವ್ ಆಲ್ಟರ್ನೇಟಿವ್ ಡಾರ್ಕ್ ಆ್ಯಂಡ್ ಲೈಟ್ ಬ್ಯಾಂಡ್ಸ್. ಇಲ್ಲಿ ಡಾರ್ಕ್ ಬ್ಯಾಂಡ್, ಲೈಟ್ ಬ್ಯಾಂಡ್, ಡಾರ್ಕ್ ಬ್ಯಾಂಡ್, ಲೈಟ್ ಬ್ಯಾಂಡ್ ಅಂತ ಕಾಣಿಸ್ತಾ ಇರ್ತಾವೆ. ವೇರ್ ಇಟ್ ಹೆಲ್ಪ್ಸ್ ಇನ್ ಕಾಂಟ್ರಾಕ್ಷನ್, ಮಸಲ್ ಕಾಂಟ್ರಾಕ್ಷನ್ಗೆ ಹೆಲ್ಪ್ ಮಾಡುವಂಥವು ದೀಸ್ ಫೈಬರ್ಸ್. ಓಕೆ, ಡಾರ್ಕ್ ಆ್ಯಂಡ್ ಲೈಟ್ ಬ್ಯಾಂಡ್ಸ್. ಓಕೆ, ಸಪೋಸ್ ನಮ್ಮ ಕೈ ಕೆಳಗಡೆ ಇರ್ತದೆ, ನಮ್ಮ ಕೈ ಮೇಲೆ ಬರಬೇಕಂದ್ರೆ ಇಲ್ಲಿ ಮಸಲ್ ಶಾರ್ಟ್ನಿಂಗ್ ಆಗಬೇಕಾಗ್ತದೆ. ಶಾರ್ಟ್ನಿಂಗ್ ಆಗಬೇಕಂದ್ರೆ ಇದಕ್ಕೆ ಮಸಲ್ ಕಾಂಟ್ರಾಕ್ಷನ್ ಅಂತ ಕರಿತೀವಿ. ವೆನ್ ಮಸಲ್ ಗೆಟ್ಸ್ ಕಾಂಟ್ರಾಕ್ಟ್ ದೆನ್ ಓನ್ಲಿ ದ ಹ್ಯಾಂಡ್ ಗೆಟ್ಸ್ ಲಿಫ್ಟೆಡ್. ಮಸಲ್ಸ್ ಯಾವಾಗ ಲೆಂತ್ ವೈಸ್ ದೊಡ್ಡ ಆಗ್ತಾವೆ, ರಿಲ್ಯಾಕ್ಸ್ ಆಗ್ತಾವಲ್ಲ, ದೆನ್ ದ ಹ್ಯಾಂಡ್ ಗೋಸ್ ಡೌನ್, ಮಸಲ್ಸ್ ರಿಲ್ಯಾಕ್ಸ್ ಆದಾಗ ಕೆಳಗಡೆ ಹೋಗ್ತಾವೆ, ರೈಟ್. ದಿಸ್ ಇಸ್ ಒನ್ ಥಿಂಗ್. ಆ್ಯಂಡ್ ಒನ್ ಮೋರ್ ಪಾಯಿಂಟ್, ಸ್ಮೂತ್ ಮಸಲ್ಸ್ ಆರ್ ಇನ್ವಾಲಂಟ್ರಿ, ನಮ್ಮ ಕಂಟ್ರೋಲ್ದಾಗಿಲ್ಲ. ದ ಪ್ರೋಸೆಸ್ ಆಫ್ ಡೈಜೆಷನ್ ಅಂತ ಕರಿತೀವಿ ನಾವು, ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಒಳಗಡೆ ಅಥವಾ ಇಂಟೆಸ್ಟೈನ್, ಸ್ಟಮಕ್ ಏನು ಇಂಟೆಸ್ಟೈನ್ ಅಂತ ಕರಿತೀವಿ, ಅಲ್ಲಿ ಇರುವಂಥ ಮಸಲ್, ಇಟ್ ಇಸ್ ಮೇಡ್ ಅಪ್ ಆಫ್ ಮಸಲ್ ಓನ್ಲಿ, ದಟ್ ಇಸ್ ಸ್ಮೂತ್ ಮಸಲ್. ಆ ಸ್ಮೂತ್ ಮಸಲ್ ನಮ್ಮ ಕಂಟ್ರೋಲ್ದಾಗಿಲ್ಲ, ಇಟ್ ಈಸ್ ಅಂಡರ್ ದ ಕಂಟ್ರೋಲ್ ಆಫ್ ದ ಬ್ರೈನ್, ನರ್ವ್ ಸಿಸ್ಟಮ್ ಕಂಟ್ರೋಲ್ನಾಗ ಇರ್ತದೆ. ದ್ಯಾಟ್ಸ್ ವೈ ದ ಪ್ರೋಸೆಸ್ ಆಫ್ ಡೈಜೆಷನ್ ಈಸ್ ನಾಟ್ ಅಂಡರ್ ಅವರ್ ಕಂಟ್ರೋಲ್. ಊಟ ಮಾಡೋದಷ್ಟೇ ನಮ್ಮ ಕಂಟ್ರೋಲ್ದಾಗ ಅದ, ಡೈಜೆಷನ್ ನಮ್ಮ ಕಂಟ್ರೋಲ್ದಾಗ ಇರೋಂಗಿಲ್ಲ, ಅದು ಅದ್ರ ಪಾರ್ಟಿಗೆ ಅದು ಆಗ್ತಾ ಇರ್ತದೆ. ಓಕೆ, ಬಟ್ ವೈಲ್ ಇನ್ ಕೇಸ್ ಆಫ್ ದ ಸ್ಟ್ರೈಟೆಡ್ ಮಸಲ್, ದೀಸ್ ಆರ್ ಅಂಡರ್ ಅವರ್ ಕಂಟ್ರೋಲ್, ನಮ್ಮ ಕಂಟ್ರೋಲ್ದಾಗಿರ್ತದೆ. ಸಪೋಸ್ ಇಫ್ ಐ ವಾಂಟ್ ಟು ಲಿಫ್ಟ್ ಮೈ ಹ್ಯಾಂಡ್, ಈ ಕೈನ ಎತ್ತಬೇಕಂತಂದ್ರೆ ಇದು ನನ್ನ ಕಂಟ್ರೋಲ್ದಾಗದ, ನನಗೆ ಗೊತ್ತಿಲ್ಲ, ನಾ ಕಣ್ಣು ನೋಡಿದ್ನಾಗ ತಾನ ಹಾರಾಡ್ತಿರ್ತೈತೇನು ಕೈ, ಇಲ್ಲ ಇಲ್ಲ. ದ್ಯಾಟ್ಸ್ ವೈ ಲುಕ್ ಎಟ್ ದಿಸ್, ದಿಸ್ ಈಸ್ ಅಂಡರ್ ಮೈ ಕಂಟ್ರೋಲ್. ದ್ಯಾಟ್ಸ್ ವೈ ಸ್ಟ್ರೈಟೆಡ್ ಮಸಲ್ಸ್ ಆರ್ ಅಂಡರ್ ಅವರ್ ಕಂಟ್ರೋಲ್ ಆ್ಯಂಡ್ ಹೆನ್ಸ್ ವಿ ಕಾಲ್ ದೀಸ್ ಮಸಲ್ಸ್ ಆಸ್ ವಾಲಂಟರಿ, ದೇ ಆರ್ ವಾಲಂಟರಿ ಮಸಲ್ಸ್. ಎಲ್ಲೆಲ್ಲಿ ನೀವು ಬಾಡಿ ಮೂಮೆಂಟ್ ತೋರ್ಸೋಕ್ಕೆ ಸಾಧ್ಯ ಅದೋ ಅವೆಲ್ಲ ವಾಲಂಟ್ರಿ ಮೂಮೆಂಟ್ಸ್ ಅಂತ ಕರಿತೀವಿ. ಟಂಗ್ ಈಸ್ ಆಲ್ಸೋ ಸ್ಟ್ರೈಡೆಡ್ ಮಸಲ್, ದ್ಯಾಟ್ಸ್ ವೈ ಟಂಗ್ ಈಸ್ ಅಂಡರ್ ಅವರ್ ಕಂಟ್ರೋಲ್. ನಾವೇನು ಮಾತಾಡಕತ್ತೀವಿ, ಏನು ಹೇಳತ್ತೀವಿ ಅಂತ ನಮಗೆ ಅರಿವು ಇರ್ತೈತಿ, ಗೊತ್ತಿರ್ತದೆ, ಟಂಗ್ ವಿಲ್ ಟಾಕ್ ದ ಸೇಮ್ ಥಿಂಗ್. ಸೊ ದ್ಯಾಟ್ಸ್ ವೈ ಟಂಗ್ ಈಸ್ ಅಂಡರ್ ಅವರ್ ಕಂಟ್ರೋಲ್, ನಮ್ಮ ಕಂಟ್ರೋಲ್ನಾಗೂ ಇರಬೇಕದ. ಅಂಡರ್ಸ್ಟುಡ್? ಸೊ ದಿಸ್ ಈಸ್ ಆಲ್ಸೋ ಹ್ಯಾವಿಂಗ್ ದ ಸ್ಟ್ರೈಡೆಡ್ ಮಸಲ್, ರೈಟ್. ಆ್ಯಂಡ್ ದ ಮಸಲ್ಸ್ ವಿಚ್ ಆರ್ ಅಂಡರ್ ಅವರ್ ಕಂಟ್ರೋಲ್, ನಮ್ಮ ಕಂಟ್ರೋಲ್ದಾಗ ಇರುವಂಥವು, ದೇ ಅಂಡರ್ ಗೋ ಫಟೀಗ್ನೆಸ್. ಫಟೀಗ್ನೆಸ್ ಅಂದರೆ ಟೈರ್ಡ್ನೆಸ್ ಅಂತ ಕರಿತೀವಿ, ಸುಸ್ತಾಗ್ತದೆ. ವೆನ್ ಯು ವಾಕ್, ಯು ಕ್ಯಾನ್ ವಾಕ್ ಫಾರ್ ಎ ಶಾರ್ಟ್ ಡಿಸ್ಟೆನ್ಸ್, ಬಟ್ ನೀವು ಒಂದು ದಿನಕ್ಕೆ 10 ಕಿಲೋಮೀಟ್ರ್ 20 ಕಿಲೋಮೀಟ್ರ್ ನಡೆದಾಗ ಏನಾಗ್ತದೆ, ಸುಸ್ತು ಆಯಸ್ ಅಂತ ಆಗ್ತಾಯಿರ್ತೀವಲ್ಲ. ಸೊ ದ್ಯಾಟ್ಸ್ ವೈ ದೀಸ್ ಮಸಲ್ಸ್ ಪೊಸೆಸ್ ಫಟೀಗ್ನೆಸ್, ಟೈರ್ಡ್ನೆಸ್ ಆಗ್ತದೆ. ಸ್ಮೂತ್ ಮಸಲ್ ಡು ನಾಟ್ ಪೊಸೆಸ್ ಟೈರ್ಡ್ನೆಸ್, ಫಟೀಗ್ನೆಸ್ ಆಗೋಂಗಿಲ್ಲ. ದೆನ್ ಲೆಟ್ಸ್ ಕಮ್ ಟು ದ ಕಾರ್ಡಿಯಕ್ ಮಸಲ್. ಕಾರ್ಡಿಯಕ್ ಮಸಲ್ ದೇ ಆರ್ ಇನ್ವಾಲಂಟ್ರಿ, ನಮ್ಮ ಕಂಟ್ರೋಲ್ದಾಗಿಲ್ಲ. ಹಾರ್ಟ್ ಬೀಟ್ ಈಸ್ ನಾಟ್ ಅಂಡರ್ ಅವರ್ ಕಂಟ್ರೋಲ್ ಆ್ಯಂಡ್ ಹಾರ್ಟ್ ಬೀಟ್ ಸ್ಟಾರ್ಟ್ಸ್ ಡ್ಯೂರಿಂಗ್ ದ ಪ್ರೆಗ್ನೆನ್ಸಿ ಪೀರಿಯಡ್ ಆ್ಯಂಡ್ ವೆನ್ ಇಟ್ ಸ್ಟಾಪ್ಸ್ ದ್ಯಾಟ್ ವಿಲ್ ಬಿ ಯುವರ್ ಲಾಸ್ಟ್ ಡೇ. ಅದಕ್ಕಾಗಿ ಹಾರ್ಟ್ ವಿಲ್ ಬೀಟ್ ಕಂಟಿನ್ಯೂಸ್ಲಿ ಥ್ರೂಔಟ್ ದ ಲೈಫ್ ಸ್ಪ್ಯಾನ್. ಎಲ್ಲಿವರೆಗೆ ಬದುಕಿರ್ತೀರಿ ಅಲ್ಲಿ ತನಕ ಹಾರ್ಟ್ ಬೀಟ್ ಸ್ಟಾರ್ಟ್ ಇರ್ತೈತಿ. ಹಾರ್ಟ್ ಬೀಟ್ ಒಮ್ಮೆ ಸ್ಟಾಪ್ ಆಯ್ತಂತಂದ್ರೆ ಯು ಆರ್ ಡೆಡ್. ಓಕೆ, ದಿಸ್ ಈಸ್ ನಾಟ್ ಅಂಡರ್ ಅವರ್ ಕಂಟ್ರೋಲ್, ಇಟ್ ಈಸ್ ಇನ್ವಾಲಂಟ್ರಿ ಅಂತ ಕರಿತೀವಿ. ದೆನ್ ಡಸ್ ಇಟ್ ಪೊಸೆಸ್ ಫಟಿಗ್ನೆಸ್, ಅದಕ್ಕೆ ಟೈರ್ಡ್ನೆಸ್ ಆಗ್ತದ? ಇಲ್ಲ, ಇಟ್ ನೆವರ್ ಗೆಟ್ಸ್ ಟೈರ್ಡ್ನೆಸ್. ಟೈರ್ಡ್ನೆಸ್ ಆಯ್ತಂದ್ರೆ ಇಟ್ಸ್ ದ ಲಾಸ್ಟ್ ಒನ್. ಓಕೆ, ಸೊ ದಿಸ್ ಈಸ್ ರಿಗಾರ್ಡಿಂಗ್ ಡಿಫ್ರೆನ್ಸ್ ಇನ್ ಬಿಟ್ವೀನ್ ಕ್ಯಾರೆಕ್ಟರ್ಸ್ ಆಫ್ ಆಲ್ ದೀಸ್ ತ್ರೀ ಮಸಲ್ಸ್. ಓಕೆ, ನಾವು
as we say the first statement, they consist of myofibril muscle fiber. Muscle fibers are involved in contraction of the muscles. You can add this point. Muscle fibers are involved in contraction and relaxation of the muscles. Contraction means shortening, relaxation means lengthening of the muscles. Shortening of the muscles, contraction, lengthening of the muscles is relaxation. Aagta iruvantada. Now let's go to the characters of all these three muscles. You moorudra muscles characters nodono. I will write in short, use finish the sentence completely. Sentence complete ek barakoda. Okay. The first point of the smooth muscle is they are smooth and spindle shaped. They are smooth and spindle shaped, into bracket they are fusiform. Into bracket write it as fusiform. Okay, then nucleus is present at the center. Look at this muscle olagade en character ada adna na barayakatana. Okay, outer wall is called as a sarcolemma. Outer wall is called sarcolemma, and the cytoplasm is called as a sarcoplasm. You can write that statement. Then they are found in the GI tract. Write it as a gastrointestinal tract. Complete the statement. They are found in the gastrointestinal tract. Nam digestive system daga iruvantavu. Okay, they are involuntary in function. Okay, they are not under our control, that's why involuntary in function. Then they do not possess fatigueness. They do not possess fatigueness andre tiredness, bracket na barkodre tiredness agangilla ee muscle ge continuously work maartta irthava. Okay, contraction and relaxation process aagta irthada, food movement aagta irthatte mundgade. Okay, then why the name smooth? They do not possess any striations and hence the name smooth muscle. Okay, so they do not possess any striations, dark and light bands antirangilla, adakke idakku now smooth muscle ant karithivi. These are the characters of what? Characters of the smooth muscle. Now if we look at the next one, next character, the next character will be of the striated muscles. Now in this striated muscle, if you look at the first character en barudutha antadre, they are smooth and spindle shaped antada. Here they are blunt, they are long and blunt at both ends. ಎರಡು ಸೈಡ ಬ್ಲಂಟ್ ಅದಾವ ಅಂತ, ಬ್ಲಂಟ್ ಅಂದ್ರೆ ಮಂಡ್ ಅಂತ. ಓಕೆ, ದೆನ್ ನೆಕ್ಸ್ಟ್ ಒನ್, ವೈ ದೇ ಆರ್ ಕಾಲ್ಡ್ ಆಸ್ ಎ ಸ್ಕೆಲಿಟಲ್ ಮಸಲ್ಸ್? ದೇ ಆರ್ ಫೌಂಡ್ ಅಟ್ಯಾಚ್ ಟು ದ ಸ್ಕೆಲಿಟನ್. ದೇ ಆರ್ ಫೌಂಡ್ ಅಟ್ಯಾಚ್ಡ್ ಟು ದ ಸ್ಕೆಲಿಟನ್ ಆ್ಯಂಡ್ ಹೆನ್ಸ್ ದ ನೇಮ್. They are found attached to the skeleton and hence the name skeletal muscle. Complete the statement. And hence the name skeletal muscle. They have alternative dark and light bands. They have alternative andre dark band light band, dark band light band, dark band light band, ee riti irthav. They have alternative dark and light bands. Okay, then nucleus
ಎಲ್ಲದ ನೋಡ್ರಿ, ಸೆಂಟ್ರದಾಗ ಅದನೋ ಇನ್ ಸೈಡ್ಗೆ ಅದನೋ, ಸೈಡ್ಗೆ ಅದ. ಸೈಡ್ಗೆ ಇತ್ತಂದ್ರೆ ಒಂದು ಟರ್ಮ್ ಯೂಸ್ ಮಾಡ್ತೀವಿ, ಏನು? ನ್ಯೂಕ್ಲಿಯಸ್ ಈಸ್ ಲೊಕೇಟೆಡ್ ಅಟ್ ದ ಪೆರಿಫೆರಿ. ನ್ಯೂಕ್ಲಿಯಸ್ ಈಸ್ ಲೊಕೇಟೆಡ್ ಅಟ್ ಪೆರಿಫೆರಿ, ಪೆರಿಫೆರಲ್ ಲೊಕೇಶನ್ ಅಂತ ಕರಿತೀವಿ ನಾವು. ದೆನ್ ವಾಟ್ ಈಸ್ ಇಟ್ಸ್ ಫಂಕ್ಷನ್? ಮೇನ್ಲಿ ಇಟ್ಸ್ ಫಂಕ್ಷನ್ ಈಸ್ ಅ ಕಾಂಟ್ರಾಕ್ಷನ್, ಮಸಲ್ ಕಾಂಟ್ರಾಕ್ಷನ್. ಸೊ ದ್ಯಾಟ್ಸ್ ವೈ ದೇ ಆರ್ ಅಂಡರ್ ಅವರ್ ಕಂಟ್ರೋಲ್ ಆ್ಯಂಡ್ ಹೆನ್ಸ್ ವಿ ಯೂಸ್ ದ ಟರ್ಮ್ ದೇ ಆರ್ ವಾಲಂಟ್ರಿ. ದೇ ಆರ್ ವಾಲಂಟರಿ ಮಸಲ್ಸ್ ಆ್ಯಂಡ್ ದೇ ಪೊಸೆಸ್ ಫಟೀಗ್ನೆಸ್, ದೇ ಪೊಸೆಸ್ ಟೈರ್ಡ್ನೆಸ್. ವೇರ್ ದೇ ಆರ್ ಫೌಂಡ್? ದೇ ಆರ್ ಫೌಂಡ್ ಅಟ್ಯಾಚ್ ಟು ದ ಸ್ಕೆಲಿಟನ್. ಎಲ್ಲಿರ್ತಾವು? ದೇ ಆರ್ ಫೌಂಡ್ ಅಟ್ಯಾಚ್ ಟು ದ ಸ್ಕೆಲಿಟನ್. ಓಕೆ, ಸೊ ದೇ ಆರ್ ಫೌಂಡ್ ಅಟ್ಯಾಚ್ ಟು ದ ಸ್ಕೆಲಿಟನ್ ಆ್ಯಂಡ್ ಹೆನ್ಸ್ ದ ನೇಮ್ ಸ್ಕೆಲಿಟಲ್ ಮಸಲ್. ಓಕೆ, ದೆನ್ ದಿಸ್ ಈಸ್ ರಿಗಾರ್ಡಿಂಗ್ ದ ಪಾರ್ಟ್ ಆಫ್ ದ ವಾಟ್ ಸ್ಟ್ರೈಡೆಡ್ ಮಸಲ್. ಇದಕ್ಕೂ ಔಟರ್ ಪಾರ್ಟ್, ಔಟರ್ ಲೇಯರ್ ಈಸ್ ಅ ಸಾರ್ಕೋಲೇಮಾ, ಇನ್ನರ್ ಸೈಟೋಪ್ಲಾಸಮ್ ಈಸ್ ಸಾರ್ಕೋಪ್ಲಾಸಮ್. ಅದೇ ರೀತಿ ಇರ್ತದೆ, ಸೇಮ್ ಕ್ಯಾರೆಕ್ಟರ್. ಯು ಕ್ಯಾನ್ ಆ್ಯಡ್ ದೋಸ್ ಪಾಯಿಂಟ್ಸ್ ಆಲ್ಸೋ. ಓಕೆ, ಸೊ ಡಸಂಟ್ ಮ್ಯಾಟರ್. ದೆನ್ ಲೆಟ್ಸ್ ಗೋ ಟು ದ ಲಾಸ್ಟ್ ಒನ್, ಕಾರ್ಡಿಯಾಕ್ ಮಸಲ್. ಸೊ ಕಾರ್ಡಿಯಾಕ್ ಮಸಲ್, ಸೊ ಫಸ್ಟ್ ಪಾಯಿಂಟ್, ಫಸ್ಟ್ ಸ್ಟೇಟ್ಮೆಂಟ್ ಸೇಮ್. ದೇ ಆರ್ ಲಾಂಗ್ ಆ್ಯಂಡ್ ಬ್ಲಂಟ್ ಆ್ಯಟ್ ಬೋ ದ ಎಂಡ್ಸ್. ಸೇಮ್ ಸ್ಟೇಟ್ಮೆಂಟ್ ಬರ್ತದೆ, ಬಟ್ ದೇ ಆರ್ ಬ್ರ್ಯಾಂಚ್ಡ್, ಬಟ್ ಆರ್ ಬ್ರ್ಯಾಂಚ್ಡ್. ಇದೊಂದು ಸ್ಟೇಟ್ಮೆಂಟ್ ಆ್ಯಡ್ ಮಾಡ್ತೀವಿ. ದೇ ಆರ್ ಬ್ಲಂಟ್, ಲುಕ್ ಎಟ್ ಇಟ್, ದೇ ಆರ್ ಬ್ಲಂಟ್ ಆ್ಯಟ್ ಬೋತ್ ಎಂಡ್ಸ್. ಬಟ್ ಆರ್ ಬ್ರ್ಯಾಂಚ್ಡ್. ದಿಸ್ ಸ್ಟೇಟ್ಮೆಂಟ್ ಈಸ್ ನ್ಯೂ, ಬ್ರ್ಯಾಂಚಿಂಗ್ ಆಗಿದಾವೆ, ಬಟ್ ದೇ ಆರ್ ಬ್ರ್ಯಾಂಚ್ಡ್. ದೆನ್ ದೇ ಹ್ಯಾವ್ ಆಲ್ಟರ್ನೇಟಿವ್ ಡಾರ್ಕ್ ಆ್ಯಂಡ್ ಲೈಟ್ ಬ್ಯಾಂಡ್ಸ್. ವಿ ಆರ್ ಟೇಕಿಂಗ್ ದ ಸೇಮ್ ಸ್ಟೇಟ್ಮೆಂಟ್. ದೇ ಹ್ಯಾವ್ ಆಲ್ಟರ್ನೇಟಿವ್ ಡಾರ್ಕ್ ಆ್ಯಂಡ್ ಲೈಟ್ ಬ್ಯಾಂಡ್ಸ್. ಆಲ್ಟರ್ನೇಟಿವ್ ಡಾರ್ಕ್ ಆ್ಯಂಡ್ ಲೈಟ್ ಬ್ಯಾಂಡ್ಸ್. ನೆಕ್ಸ್ಟ್ ಲುಕ್ ಎಟ್ ದ ನ್ಯೂಕ್ಲಿಯಸ್. ಇಲ್ಲೂ ಡಾರ್ಕ್ ಬ್ಯಾಂಡ್, ಲೈಟ್ ಬ್ಯಾಂಡ್, ಡಾರ್ಕ್ ಬ್ಯಾಂಡ್, ಲೈಟ್ ಬ್ಯಾಂಡ್, ಡಾರ್ಕ್ ಬ್ಯಾಂಡ್, ಲೈಟ್ ಬ್ಯಾಂಡ್ ಅಂತ ಇರ್ತಾವೆ. ನ್ಯೂಕ್ಲಿಯಸ್ ಈಸ್ ಸೆಂಟ್ರಲ್ ಲೊಕೇಟೆಡ್, ಯಾಕಂತಂದ್ರೆ ಇದೊಂದು ಸೆಲ್, ಇದೊಂದು ಸೆಲ್ ಅಂತ ಕನ್ಸಿಡರ್ ಮಾಡ್ತೀವಿ. ನ್ಯೂಕ್ಲಿಯಸ್ ಈಸ್ ಲೊಕೇಟೆಡ್ ಅಟ್ ದ ಸೆಂಟರ್. ನ್ಯೂಕ್ಲಿಯಸ್ ಈಸ್ ಸೆಂಟ್ರಲಿ ಲೊಕೇಟೆಡ್. ನ್ಯೂಕ್ಲಿಯಸ್ ಈಸ್ ಸೆಂಟ್ರಲಿ ಲೊಕೇಟೆಡ್. ದೆನ್ ಅಪಾರ್ಟ್ ಫ್ರಾಮ್ ದಿಸ್, ದೇ ಹ್ಯಾವ್ ಇಂಟರ್ಕ್ಯಾಲೇಟೆಡ್ ಡಿಸ್ಕ್ಸ್. ದೇ ಹ್ಯಾವ್ ಇಂಟರ್ಕ್ಯಾಲೇಟೆಡ್ ಡಿಸ್ಕ್ಸ್ ವಿಚ್ ಹೆಲ್ಪ್ ಇನ್ ಮಸಲ್ ಕಾಂಟ್ರಾಕ್ಷನ್. ದಿಸ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಆಫ್ ದ ಕಾರ್ಡಿಯಾಕ್ ಮಸಲ್. ವೇ ಡು ಫೈಂಡ್ ಇಂಟರ್ಕ್ಯಾಲರಿ ಡಿಸ್ಕ್ ಆರ್ ಇಂಟರ್ಕ್ಯಾಲೇಟೆಡ್ ಡಿಸ್ಕ್ ಅಂತ ಕೇಳಿದಾಗ, ಇಟ್ ಈಸ್ ಇನ್ ದ ಕಾರ್ಡಿಯಾಕ್ ಮಸಲ್. ಕಾರ್ಡಿಯಾಕ್ ಮಸಲ್ದಾಗ ಸಿಗ್ತಾವೆ. ವಾಟ್ ಈಸ್ ದ ಫಂಕ್ಷನ್ ಆಫ್ ದ ಇಂಟರ್ಕ್ಯಾಲೇಟೆಡ್ ಡಿಸ್ಕ್? ಎಕ್ಸೈಟೇಷನ್, ನರ್ವ್ ಎಕ್ಸೈಟೇಷನ್ ಹೆಚ್ಚು ಮಾಡಿಕೊಂಡು ಹಾರ್ಟ್ ಬೀಟ್ ಸ್ಪೀಡನ್ ಅಪ್ ಮಾಡ್ತಿರ್ತೈತಿ, ಹಾರ್ಟ್ ಬೀಟ್ ಫಾಸ್ಟ್ ಮಾಡ್ತಿರ್ತೈತಿ. ಯಾವುದು? ಇಂಟರ್ಕ್ಯಾಲೇಟೆಡ್ ಡಿಸ್ಕ್. ದೆನ್ ವೇರ್ ದೀಸ್ ಮಸಲ್ಸ್ ಆರ್ ಫೌಂಡ್? ಲಾಸ್ಟ್ ಪಾಯಿಂಟ್, ದೇ ಆರ್ ಫೌಂಡ್ ಇನ್ ದ ಹಾರ್ಟ್. ಸೊ ದೇ ಆರ್ ಪ್ರೆಸೆಂಟ್ ಇನ್ ಹಾರ್ಟ್ ಆ್ಯಂಡ್ ಹೆನ್ಸ್ ದ ನೇಮ್ ಕಾರ್ಡಿಯಾಕ್ ಮಸಲ್ ಆರ್ ದ ಹಾರ್ಟ್ ಮಸಲ್ಸ್, ರೈಟ್? ಸೊ ದಿಸ್ ಈಸ್ ರಿಗಾರ್ಡಿಂಗ್ ದ ಡಿಫ್ರೆನ್ಸ್ ಇನ್ ಬಿಟ್ವೀನ್ ದೀಸ್ ತ್ರೀ ಡಿಫ್ರೆಂಟ್ ಟೈಪ್ಸ್ ಆಫ್ ಮಸಲ್ಸ್. ಸೊ ವಿ ಹ್ಯಾವ್ ದ ಕ್ಯಾರೆಕ್ಟರ್ಸ್ ವಿತ್ ಬೇಸ್ಡ್ ಆನ್ ದ ಡಯಾಗ್ರಾಮ್ ಓನ್ಲಿ ವಿ ಆರ್ ಗೋಯಿಂಗ್ ಟು ರೈಟ್ ದ ಕ್ಯಾರೆಕ್ಟರ್ಸ್. ಡಯಾಗ್ರಾಮ್ ಬೇಸ್ಡನ್ನು ನಾವು ಕ್ಯಾರೆಕ್ಟರ್ಸ್ ನೋಡ್ತಾ ಹೋಗ್ತೀವಿ. ಸೊ ಆಫ್ಟರ್ ದಿಸ್ ವಿ ಆರ್ ಮೂವಿಂಗ್ ಆನ್ ಟು ದ ಲಾಸ್ಟ್ ಪಾರ್ಟ್. ಲಾಸ್ಟ್ ಪಾರ್ಟ್ ಈಸ್ ದ ನ್ಯೂರಲ್ ಟಿಶ್ಯೂ. ಓಕೆ, ಸೊ ಜಸ್ಟ್ ಹ್ಯಾವ್ ಎ ಗ್ಲಾನ್ಸ್ ಓವರ್ ದೀಸ್ ಡಿಫ್ರೆಂಟ್ ಟೈಪ್ಸ್ ಆಫ್ ಮಸ್ಕ್ಯುಲರ್ ಟಿಶ್ಯೂಸ್. ಲುಕ್ ಎಟ್ ದ ಡಿಫ್ರೆಂಟ್ ಟೈಪ್ಸ್ ಆಫ್ ಮಸ್ಕ್ಯುಲರ್ ಟಿಶ್ಯೂಸ್, ದೆನ್ ದೇರ್ ಲೇಬ್ಲಿಂಗ್ಸ್ ಅಲಾಂಗ್ ವಿತ್ ದ ಕ್ಯಾರೆಕ್ಟರ್ಸ್. ಆ್ಯಂಡ್ ನೌ ವಿಲ್ ಮೂವ್ ಆನ್ ಟು ದ ನೆಕ್ಸ್ಟ್ ಪಾರ್ಟ್ ವಿಚ್ ಈಸ್ ಕಾಲ್ಡ್ ಆಸ್ ದ ನ್ಯೂರಲ್ ಟಿಶ್ಯೂ.
and the neural tissue is the last part of the chapter. Okay, now neural tissue, we come across a diagram called as a neuron. Neural tissue, we are going to discuss a neuron. The question comes, what is a neuron? Neuron is the structural and functional unit of nervous system. So here it is the structural and functional unit of nervous system. It is a structural and functional unit of the nervous system. These neural cells are excitatory cells. Yak excitatory endu karithivi andre one neuron inda mattond neuron ge ನರ್ವ್ ಇಂಪಲ್ಸ್ ಟ್ರಾನ್ಸ್ಮಿಷನ್ ಮಾಡ್ತಿರ್ತಾವೆ ಫ್ರಾಮ್ ದ ಬ್ರೈನ್. ಈಗ ನಾವು ಹ್ಯಾಂಡ್ ಲಿಫ್ಟ್ ಮಾಡಬೇಕಂದ್ರೆ ಬ್ರೈನ್ ಮೆಸೇಜ್ ಕೊಡಬೇಕಾಗ್ತದೆ ಮಸಲ್ಸ್ಗೆ ಕಾಂಟ್ರಾಕ್ಟ್ ಅಂತಂದು. ಅದಕ್ಕಾಗಿ ಈ ರೀತಿ ನ್ಯೂರೋನಲ್ ಸಿಸ್ಟಮ್ ಫಂಕ್ಷನಿಂಗ್ ಮಾಡ್ತಿರ್ತೈತಿ, ವರ್ಕ್ ಮಾಡ್ತಾ ಇರ್ತದೆ. ಓಕೆ, ಸೊ ದಟ್ಸ್ ವೈ ವಿ ಕಾಲ್ ಇಟ್ ಇಸ್ ಸ್ಟ್ರಕ್ಚರಲ್ ಆ್ಯಂಡ್ ಫಂಕ್ಷನಲ್ ಯೂನಿಟ್ ಆಫ್ ದ ನರ್ವಸ್ ಸಿಸ್ಟಮ್. ನಾವು ಸಪೋಸ್ ಇಫ್ ವಿ ಗೋ ಟು ದ ಡಯಾಗ್ರಾಮ್ ಆಫ್ ಎ ನ್ಯೂರಾನ್, ಒಂದು ನ್ಯೂರಾನ್ ನಾವು ಡಯಾಗ್ರಾಮ್ ನೋಡಿದ್ವಿ ಅಂತಂದ್ರೆ the diagram of the neuron already you have studied in your school level also. So here we have the nucleus. On the outer side, we have neuroglial cells. And surrounding this are Nissl's granules. Here we have the myelin sheath. Okay, so this is neuroglia. These are dendrites. This is nucleus. This is the part of cyton where we call it as a cell body. Then here we have Nissl's granules. This is axon. This is myelin sheath. This is Schwann cell. This is axon terminal. This is synaptic knob. Okay, now this is the structure of a neuron which already you know. Idra bagenu study madire. Neurons nerve cells and karitivi, and this is the nerve cell. Now this nerve cell, it is mainly divided into three parts. Moor part agi divide madidivi. Based on the diagram you have the rest of the explanation. The three parts are, first one is cyton, second one is axon, and dendrites.
So these are the three parts of a neuron, nerve cell. More part agi divide martivi. Cyton meaning cell body, axon the longest part, then branched part is dendrites. Branched dendrites and karitivi. These are the three parts of a neuron. Now here on the outer side, neuroglial cells are there. Almost if we look about the part of the cyton, and this cyton is mainly bathed in the neuroglial cells. And here these neuroglial cells, their number is around 15 to 20 times more than that of the neuron. Neuron ki antaru 15 rinda 20 pat jaasti irtav. Yakantandra these neuroglial cells which are present on its surrounding are the nourishing cells for the neuron. Neuron ge nutrients ella supply madontav ive. That's why they are the nourishing cells, right? So one half part of the neuroglial cells are present while compared to that of the neurons. Then look at this. Neurons illi iduk cyton and karitivi, illi ee part ge cyton and karitivi. Cyton is nothing but cell body consisting of a nucleus at the center. Nucleus center dagada surrounded by Nissl's granule. Nissl is name of a person who discovered it. That's why he called it as migranules. Migranules antadra Nissl's granules and karitivi. They are mainly made up of endoplasmic reticulum. Then from the nucleus arises what? A long thread like structure where we call it as a axon. Idakku namu axon and karitivi. This is the longest part, right? This axon will end with the axon terminal with a knob called a synaptic knob. Knob antadra rounded part. Iga namu door knob and karitivi. Door knob andre door ge rounded part irutti, adna hidu pull martirthivi door knob. ಕೆಲವೊಂದು ಕಡೆ ಹ್ಯಾಂಡಲ್ ಇರ್ತಾವೆ, ಡೋರ್ ಹ್ಯಾಂಡಲ್ ಅಂತ ಕರಿತೀವಿ, ರೌಂಡೆಡ್ ಪಾರ್ಟ್ ಇತ್ತಂದ್ರೆ ನಾಬ್ ಅಂತ ಕರಿತೀವಿ. ದಟ್ಸ್ ವೈ ವಿ ಹ್ಯಾವ್ ದ ನಾಬ್ ವೇರ್ ವಿ ಕಾಲ್ ಇಟ್ ಎ ಸಿನಾಪ್ಟಿಕ್ ನಾಬ್ಸ್ ಅಂತ ಕರಿತೀವಿ. ದೆನ್ ವಾಟ್ ಈಸ್ ಇಟ್ಸ್ ಫಂಕ್ಷನ್? ಹಂಗಿದ್ರೆ ಏನು ಫಂಕ್ಷನ್ ಮಾಡ್ತಾವ? ನಾವು ದಿಸ್ ನ್ಯೂರಾನ್ ಅಲಾಂಗ್ ವಿತ್ ದ ಎಕ್ಸಾನ್, ಎಕ್ಸಾನ್ ಮೇಲ್ಗಡೆ ಒಂದು ಕವರಿಂಗ್ ಅದ ವೇರ್ ವಿ ಕಾಲ್ ಇಟ್ ಇಸ್ ಎ ಮೈಲಿನ್ ಶೀತ್. ಇದು ಕವರಿಂಗ್ ಕನ್ಸಿಸ್ಟಿಂಗ್ ಆಫ್ ಸೆಲ್ ಕಾಲ್ ಇಸ್ ಸ್ಕಿವನ್ ಸೆಲ್. ಅಗೇನ್ ಸ್ಕಿವನ್ ಇಸ್ ನೇಮ್ ಆಫ್ ಎ ಪರ್ಸನ್ ಓನ್ಲಿ. ಸ್ಕಿವನ್ ಸೆಲ್ಸ್ ಇರ್ತಾವೆ. ದೆನ್ ವಾಟ್ ಇಟ್ ವಿಲ್ ಡೂ? ಇಲ್ಲಿ ಸೈಟಾನ್ ಒಳಗಡೆ ಇಲ್ಲಿ ಡೆಂಡ್ರೈಟ್ಸ್ ಅಂತ ಅದಾವೆ. ಡೆಂಡ್ರೈಟ್ಸ್ ವಿಲ್ ರಿಸೀವ್ ದ ನರ್ವ್ ಇಂಪಲ್ಸ್. ಇಟ್ ಎಂಟರ್ಸ್ ಇನ್ ಟು ದ ಸೈಟಾನ್. ಫ್ರಾಮ್ ದ ಸೈಟಾನ್ ಇಟ್ ಎಂಟರ್ಸ್ ಇನ್ ಟು ದ ಎಕ್ಸಾನ್. ಎಕ್ಸಾನ್ ಒಳಗಡೆ ಹೋಗ್ತದೆ. ಹೋಗಿ ಏನಾಗ್ತದೆ, ಈ ಎಕ್ಸಾನ್ ಕೆಳಗಡೆ, ಈ ಎಕ್ಸಾನ್ ಕೆಳಗಡೆ ಇಲ್ಲಿ ಮತ್ತೊಂದು ನ್ಯೂರಾನ್ ಇರ್ತದೆ. ಮಧ್ಯದಲ್ಲಿ ಗ್ಯಾಪ್ ಇರ್ತದೆ. ನಾವು ವೆನ್ ದ ನರ್ವ್ ಇಂಪಲ್ಸ್ ಗೆಟ್ಸ್ ಸ್ಟಿಮ್ಯುಲೇಟೆಡ್, ಸಿನಾಪ್ಟಿಕ್ ನಾಬ್ ಎಂಡ್ ಒಳಗಡೆ ಸಿನಾಪ್ಟಿಕ್ ವೆಸಿಕಲ್ಸ್ ಇರ್ತಾವೆ ರೌಂಡೆಡ್. ಹೆಂಗಂದ್ರೆ ಒಂದು ಬಲೂನ್ ಒಳಗಡೆ ನೀರು ತುಂಬಿದಂಗೆ. ನರ್ವ್ ಇಂಪಲ್ಸ್ ಇಲ್ಲಿಂದ ಬಂದಾಗ ಏನಕ್ಕತಿ, ಈ ನೀರು ತುಂಬಿರುವಂಥ ಬಲೂನ್ಗಳು ಅಥವಾ ಈ ಸಿನಾಪ್ಟಿಕ್ ವೆಸಿಕಲ್ ಎಂಡಿಗೆ ಬಂದು ಸಿನಾಪ್ಟಿಕ್ ನಾಬಿಗೆ ಬಂದು ಒಡಿತಾವೆ. ಅದರಿಂದ ಒಂದು ಕೆಮಿಕಲ್ ರಿಲೀಸ್ ಮಾಡದತಿ. ವೇರ್ ವಿ ಕಾಲ್ ಇಟ್ ಇಸ್ ಎಸಿಟೈಲ್ ಕೋಲಿನ್. ಇಟ್ ಇಸ್ ಎ ನ್ಯೂರೋ ಟ್ರಾನ್ಸ್ಮಿಟರ್. ಅದರ ಹೆಸರು ಎಸಿಟೈಲ್ ಕೋಲಿನ್. ಇಟ್ ಇಸ್ ಎ ನ್ಯೂರೋ ಟ್ರಾನ್ಸ್ಮಿಟರ್. This acetylcholine, it acts like the connection between two neurons. ಯಾಕಂದರೆ ಒಂದು ನ್ಯೂರೋನ ಮತ್ತೊಂದು ನ್ಯೂರೋನ ಕಂಪ್ಲೀಟ್ಲಿ ಟಚ್ ಆಗಿರೋಂಗಿಲ್ಲ, ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಇರ್ತದೆ. ಇದು ಮಧ್ಯದಲ್ಲಿ ಒಂದು ಟೈಪ್, ಈಗ ಒಂದು ಕರೆಂಟ್ ವೈರನ್ನು ನಾವು ಕಟ್ ಮಾಡಿದಾಗ ಕರೆಂಟ್ ಫ್ಲೋ ಸ್ಟಾಪ್ ಆಗ್ತದೆ. ಎರಡೂ ವೈರ್ ಟಚ್ ಮಾಡಿದಾಗ ಫ್ಲೋ ಆಗ್ತದೆ, ಬಿಟ್ಟು ಅಂತಂದ್ರೆ ಫ್ಲೋ ಆಗೋಂಗಿಲ್ಲ. ಮಧ್ಯದಲ್ಲಿ ಗುಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ ನಾವು ಪ್ಲೇಸ್ ಮಾಡಿದಾಗ ಪಾಸ್ ಆಗ್ತದಿಲ್ಲೋ ಹಂಗೆ. ಎಸ್ಟಾಲ್ಕೊಲಿನ್ ಇಟ್ ಆ್ಯಕ್ಸ್ ಲೈಕ್ ಎ ಗುಡ್ ಕಂಡಕ್ಟರ್ ಆಫ್ ನರ್ವ್ ಇಂಪಲ್ಸ್. ವೇರ್ ದ ನರ್ವ್ ಈಸ್ ಇಂಪಲ್ಸ್ ಇಸ್ ಟ್ರಾನ್ಸ್ಮಿಷನ್. ನರ್ವ್ ಇಂಪಲ್ಸ್ ಅಂದ್ರೆ ಹೆಂಗೆ, ನೀವು ಏನೋ ತೊಗೊಂಡಿಲ್ಲ ಚುಚ್ಚಿರಿ ಅಂತ ಅಂದ್ಕೊಂಡ್ರೆ, ಇಲ್ಲ ಟ್ಯಾಪ್ ಮಾಡ್ಕೊಂಡ್ರಿ ಅಂತಂದ್ರೆ ಈ ಮೆಸೇಜ್ ನಿಮಗೆ ಬ್ರೈನ್ ಹೋಗತಿ. ಓಕೆ, ನೋಯಿಂಗ್ಲಿ ಅವ್ರು ಅನ್ನೋಯಿಂಗ್ಲಿ ಏನೋ ಇಲ್ಲಿ ಬಂದು ಕೂತು ಅಂತಂದ್ರೆ ಗೊತ್ತಾಗ್ತದೆ, ಯಾಕಂದರೆ ಇಲ್ಲಿಂದ ಸಿಗ್ನಲ್ ಕಳಿಸ್ತಾವೆ. ಅಂಡರ್ಸ್ಟುಡ್? ಸಿಮಿಲರ್ಲಿ ಆ ಸಿಗ್ನಲ್ ಪಾಸ್ ಆಗಬೇಕಂತಂದ್ರೆ ಒಂದು ನ್ಯೂರಾನಿಂದ ಮತ್ತೊಂದು ನ್ಯೂರಾನ್ಗೆ ಮೆಸೇಜ್ ಪಾಸ್ ಆನ್ ಆಗಬೇಕಾಗ್ತದೆ. ಇಟ್ ಈಸ್ ಥ್ರೂ ದ ನ್ಯೂರಾನ್ ಓನ್ಲಿ. ಅಂಡರ್ಸ್ಟುಡ್? ಸೊ ದ್ಯಾಟ್ಸ್ ವೈ ನ್ಯೂರಾನ್ ಈಸ್ ನಥಿಂಗ್ ಬಟ್ ಇಟ್ ಈಸ್ ದ ಸ್ಟ್ರಕ್ಚರಲ್ ಆ್ಯಂಡ್ ಫಂಕ್ಷನಲ್ ಯೂನಿಟ್ ಆಫ್ ನರ್ವ್ ಸಿಸ್ಟಮ್. ಇಟ್ ಈಸ್ ದ ಸರ್ವ್ ಸಾರಿ ಇಟ್ ಈಸ್ ದ ಸೆಲ್ ಇಟ್ ಈಸ್ ದ ನರ್ವ್ ಸೆಲ್ ವಿಚ್ ಈಸ್ ಫಂಕ್ಷನಿಂಗ್ ಆ್ಯಂಡ್ ರಿಮೆಂಬರ್ ಇನ್ ಅವರ್ ಬಾಡಿ ದ ಲಾಂಗೆಸ್ಟ್ ಸೆಲ್ಸ್ ಆರ್ ದ ನರ್ವ್ ಸೆಲ್ಸ್. ಇದು ಸಿಂಗಲ್ ಸೆಲ್. ಇದು ದ ಲಾಂಗೆಸ್ಟ್ ಸೆಲ್ಸ್ ಆರ್ ದ ನರ್ವ್ ಸೆಲ್ಸ್ ವಿಚ್ ಆರ್ ಇನ್ವಾಲ್ವ್ ಇನ್ ಕಂಡಕ್ಷನ್ ಆಫ್ ದ ನರ್ವ್ ಇಂಪಲ್ಸ್, ರೈಟ್? ಸೊ ದಿಸ್ ಈಸ್ ರಿಗಾರ್ಡಿಂಗ್ ದ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಆಫ್ ದ ನ್ಯೂರಾನ್ಸ್. And regarding the part of the neurons, again we are going to study it in the chapter called as neural control and coordination. Okay, around chapter number 21 olagade now brain and nervous system ant kalithivi. Vapas iruga neuron al repeat aagtada. Again we are repeating the same characters along with few different characters also, right?
So with this, let's end up the class and let's end up the chapter today. Thank you.